హలో ఫ్రెండ్స్, వెల్కమ్ బ్యాక్. దిస్ ఈస్ శివాన్ అండ్ థ్యాంక్స్ ఫర్ సబ్స్క్రైబింగ్ మై ఛానల్ అండ్ థ్యాంక్స్ ఫర్ యువర్ లవింగ్ ಸಪೋರ್ಟ್. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒಂದು ಬೆಸ್ಟ್ ಫೋಟೋ ವಿಜೆಟ್ ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು, ನಾನು ಒಂದು ಮೊಬೈಲ್ನ ಒಂದು ಹೋಮ್ ಸ್ಕ್ರೀನಲ್ಲಿ ಆಟೋಮೆಟಿಕ್ಕಾಗಿ ಒಂದು ಫೋಟೋಸ್ಗಳು ಚೇಂಜ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ಒಂದು ಮೊಬೈಲ್ನ ಒಂದು ಹೋಮ್ ಸ್ಕ್ರೀನಲ್ಲಿ ನಾವು ಯಾವ ರೀತಿಯಾಗಿ ಸೆಟ್ ಮಾಡ್ಕೊಳ್ಬೇಕು, ಇದಕ್ಕೆ ನಾವು ಯಾವ ಒಂದು ಅಪ್ಲಿಕೇಶನ್ ನಾವು ಇನ್ಸ್ಟಾಲ್ ಮಾಡ್ಕೊಬಿಟ್ಟು ಈ ರೀತಿಯಾದ ಒಂದು ಆಟೋಮೆಟಿಕ್ಕಾಗಿ ಫೋಟೋಸ್ಗಳು ಚೇಂಜ್ ಆಗುವಂಥ ಒಂದು ಸೆಟ್ಟಿಂಗ್ನ ಮಾಡ್ಕೊಳ್ಳೋದು ಅನ್ನೋದ್ರ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಾವು ತಿಳ್ಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ಸೊ ಹಾಗೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮರ್ಯಾದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇದೇ ರೀತಿಯ ಡೈಲಿ ಲೇಟೆಸ್ಟ್ ವೀಡಿಯೋಸ್ಗಳು ಅಪ್ಡೇಟಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಅದಕ್ಕೆ ನಾವೀಗ ಫಸ್ಟ್ ಇಲ್ಲಿ ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತಾರಂಥ ಈ ಒಂದು ವಿಡ್ಜೆಟ್ನ ನಾವೀಗ ಫಸ್ಟ್ ಡೆಲೀಟ್ನ ಮಾಡ್ಕೊಳ್ಳೋಣ. ಸೊ ಇದನ್ನು ನಾನಿಲ್ಲಿ ರಿಮೂವ್ನ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಾದ ತಕ್ಷಣ ನಾನು ಒಂದು ಅಪ್ಲಿಕೇಶನ್ ಲಿಂಕ್ ನಿಮಗೆ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅದ್ಮೇಲೆ ನೀವು ಕ್ಲಿಕ್ನ ಮಾಡಿ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಬಿಟ್ಟು ಯೂಸ್ನ ಮಾಡ್ಬೋದು. ಸೊ ಈಗ ಫಸ್ಟ್ ಈ ಒಂದು ಅಪ್ಲಿಕೇಶನ್ ನಾವೀಗ ಓಪನ್ ಮಾಡಿ, ಒಂದು ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಇದರ ಒಂದು ಇಂಟರ್ಫೇಸ್ ಈ ರೀತಿಯಾಗಿರುತ್ತೆ, ನೀವು ಇಲ್ಲಿ ನೋಡ್ಬೋದು. ಈ ಒಂದು ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು ಆನಿಮೇಟೆಡ್ ಫೋಟೋ ವಿಡ್ಜೆಟ್ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಕಾಣಿಸುವಂತೆ ಒಂದು ಆರೋ ಮಾರ್ಕ್ ಮೇಲೆ ನೀವು ಈ ರೀತಿಯಾಗಿ ಕ್ಲಿಕ್ನ ಮಾಡ್ತಾ ಹೋಗಬೇಕಾಗುತ್ತೆ. ಇದನ್ನು ನೀವು ಕ್ಲಿಕ್ನ ಮಾಡ್ತಾ ಹೋದಾಗೆಲ್ಲ ಇಲ್ಲಿ ಲಾಸ್ಟಲ್ಲಿ ನಿಮಗೆ ಡನ್ ಅಂತ ಬರ್ತಾ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಈ ಒಂದು ಅಪ್ಲಿಕೇಶನ್ ಆಲ್ರೆಡಿ ಆಕ್ಟಿವೇಟ್ ಆಗಿದೆ. ಸೊ ಇದನ್ನು ನಾವೀಗ ಯಾವ ರೀತಿಯಾಗಿ ಯೂಸ್ನ ಮಾಡೋಕ್ಕಂತ ನಾವೀಗ ನೋಡೋಣ. ಮೊಬೈಲ್ನ ಒಂದು ಹೋಮ್ ಸ್ಕ್ರೀನ್ನ ನಾವು ಈ ರೀತಿಯಾಗಿ ಹೋಲ್ಡ್ನ ಮಾಡಿ ಹಿಡಿಬೇಕಾಗುತ್ತೆ. ಇದನ್ನು ಹೋಲ್ಡ್ನ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ನಿಮಗೆ ಒಂದು ವಿಡ್ಜೆಟ್ಸ್ ಅನ್ನೋಂಥ ಒಂದು ಆಪ್ಷನ್ಸ್ ನಿಮಗೆ ತೋರಿಸ್ತಾ ಇರುತ್ತೆ. ಸೊ ಅದ್ರ ಮೇಲೆ ನಾವು ಕ್ಲಿಕ್ನ ಮಾಡೋಣ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ಒಂದು ಅಪ್ಲಿಕೇಶನ್ ನೀವು ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡೋದು ಇಲ್ಲಿ ಫಸ್ಟಲ್ಲಿ ಕಾಣಿಸ್ತಾ ಇದೆ ಒಂದು ಆನಿಮೇಟೆಡ್ ಫೋಟೋಸ್ ಅಂತ. ಸೊ ಅದ್ರ ಮೇಲೆ ನಾವು ಕ್ಲಿಕ್ನ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಅದ್ರ ಮೇಲೆ ನಾವು ಈ ರೀತಿ ಅದ್ರ ಮೇಲೂ ಕೂಡ ನಾವು ಇದನ್ನು ಹೋಲ್ಡ್ನ ಮಾಡಿ ಹಿಡಿಬೇಕಾಗುತ್ತೆ. ಇದನ್ನು ಹೋಲ್ಡ್ನ ಮಾಡಿ ಹಿಡಿದ ತಕ್ಷಣವೇ ಸೊ ಇದು ಈ ರೀತಿಯಾಗಿ ಓಪನ್ ಆಗುತ್ತೆ. ಫ್ರೆಂಡ್ಸ್, ಇದು ಈ ರೀತಿಯಾಗಿ ಓಪನ್ ಆದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಥರದ ಒಂದು ಆಪ್ಷನ್ಸ್ಗಳು ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಫಸ್ಟ್ ಎಫೆಕ್ಟ್ ಅಂತ ಇದೆ, ಮತ್ತು ಒಂದು ಇಂಟರ್ವೆಲ್ ಅಂತ ಇದೆ, ಮತ್ತು ಒಂದು ಫೋಟೋ ಫ್ರೇಮ್ಸ್ ಅಂತ ಇದೆ, ಮತ್ತು ಇಲ್ಲಿ ನೆಕ್ಸ್ಟ್ ಪ್ರೊವರ್ಷನ್ ಅಂತ ಇದೆ. ಸೊ ಇಲ್ಲಿ ಫಸ್ಟ್ ಈ ಒಂದು ಎಫೆಕ್ಟ್ ಅಂತ ಇದೆಯಲ್ಲ, ಅದ್ರ ಕೆಳಗಡೆ ನಮಗೆ ಇಲ್ಲಿ ತುಂಬ ಥರದ ಒಂದು ಎಫೆಕ್ಟ್ಸ್ಗಳು ಕಾಣಿಸ್ತಾ ಇದೆ, ನೀವು ಇಲ್ಲಿ ನೋಡ್ಬೋದು. ಇದರಲ್ಲಿ ನಾವು ಯಾವ್ದಾದ್ರು ಒಂದು ಎಫೆಕ್ಟ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ನಾನು ಈಗ ರೊಟೇಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ತಕ್ಷಣ ಈ ಒಂದು ಇಂಟರ್ವೆಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ನ ಮಾಡ್ಬೇಕಾಗಿದೆ. ಇಲ್ಲಿ ನಿಮಗೆ ಎಷ್ಟು ಸೆಕೆಂಡ್ಸ್ಗೆ ನಿಮಗೆ ಈ ಒಂದು ಫೋಟೋಸ್ಗಳು ಚೇಂಜ್ ಆಗ್ತಾ ಇರಬೇಕಂತ ಇದೆಯೋ ಆ ಒಂದು ಸೆಕೆಂಡ್ಸ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಮಿನಿಮಮ್ ಸೆಕೆಂಡ್ಸ್ ಬಂದುಬಿಟ್ಟು 7 seconds ಇದೆ. ಆ 7 seconds ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರ ನೀವು ಸೆಕೆಂಡ್ ವೈಸ್ ಆದರೂ ಸೆಲೆಕ್ಟ್ ಮಾಡ್ಕೊಳ್ತಾ ಈ ಒಂದು ಮಿನಿಟ್ ಹವರ್ ವೈಸ್ ಆಗಿ ನೀವು ಸೆಲೆಕ್ಟ್ನ ಮಾಡ್ಕೊಳ್ಳೋದು. ಅದಾದ ತಕ್ಷಣ ಇಲ್ಲಿ ಫೋಟೋ ಫ್ರೇಮ್ಸ್ ಅಂತ ಇದೆ, ಅದ್ಮೇಲೆ ನೀವು ಕ್ಲಿಕ್ನ ಮಾಡೋಕೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಯಾವ ರೀತಿಯ ಒಂದು ಫೋಟೋ ಫ್ರೇಮ್ಸ್ ಬೇಕೋ ನಿಮಗೆ ಆ ಒಂದು ಫೋಟೋದ ಒಂದು ಫ್ರೇಮ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಇಲ್ಲಿ ಈ ಒಂದು ಫ್ರೇಮ್ನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದಾದ ತಕ್ಷಣ ಇಲ್ಲಿ ಮೇಲೆ ಕಾಣಿಸುವಂತೆ ಒಂದು ಡನ್ ಮೇಲೆ ನೀವು ಕ್ಲಿಕ್ನ ಮಾಡೋಕೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಫ್ರೆಂಡ್ಸ್ ಇಲ್ಲಿ ನೋಡುವ ಮತ್ತೆ ನಿಮಗೆ ಇಲ್ಲಿ 2 options ಬರ್ತಾ ಇದೆ. ಒಂದು ಸೆಲೆಕ್ಟ್ ಫೋಲ್ಡರ್ ಅಂತ ಇದೆ, ಮತ್ತೆ ಒಂದು ಸೆಲೆಕ್ಟ್ ಫೋಟೋಸ್ ಅಂತ ಇದೆ. ಅಂದರೆ ನೀವು ಫೋಲ್ಡರ್ ವೈಸ್ ಆಗಿ ಕೂಡ ನೀವು ಒಂದು ಫೋಟೋಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು, ಅಥವಾ ಈ ಒಂದು ಸಿಂಗಲ್ ಆಗಿ ಕೂಡ ನೀವು ಒಂದು ಫೋಟೋಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಸೆಲೆಕ್ಟ್ ಫೋಲ್ಡರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ತೇನೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಮ್ಮ ಒಂದು ಮೊಬೈಲ್ನಲ್ಲಿರುವಂಥ ಪ್ರತಿಯೊಂದು ಫೋಟೋಸ್ಗಳ ಒಂದು ಫೋಟೋಸ್ಗಳು ನಮಗೆ ಇಲ್ಲಿ ಶೋ ಮಾಡುತ್ತೆ. ಅದರಲ್ಲಿ ನಾವೊಂದು ಫೋಲ್ಡರ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಇಲ್ಲಿ ಈ ಒಂದು ಇನ್ಸ್ಟಾಗ್ರಾಮ್ ಅಂತ ಏನಿದೆ ನೋಡಿ, ಅದ್ರ ಮೇಲೆ ನಾನು ಕ್ಲಿಕ್ನ ಮಾಡ್ತಾ ಇದ್ದೀನಿ. ಅಂದರೆ ಈ ಒಂದು ಇನ್ಸ್ಟಾಗ್ರಾಮ್ನ ಒಂದು ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ಈ ಒಂದು ಹೋಮ್ ಸ್ಕ್ರೀನ್ ಮೇಲೆ ನಮಗೆ ಈ ಒಂದು ವಿಡ್ಜೆಟ್ನ ಒಂದು ಆಪ್ಷನ್ ಬಂದ್ಬಿಟ್ಟು ಆ್ಯಡ್ ಆಗಿದೆ. ಸೊ ಈ ಒಂದು ವಿಡ್ಜೆಟ್ನ, ಅಂದರೆ ಈ ಒಂದು ಫೋಟೋದ ಒಂದು ಫ್ರೇಮ್ನ ನೀವು ಈ ರೀತಿಯಾಗಿ ಚಿಕ್ಕದು ಕೂಡ ಮಾಡ್ಕೊಳ್ಬೋದು, ಅಥವಾ ಇದನ್ನು ನೀವು ಡ್ರ್ಯಾಗ್ನ ಮಾಡಿದ್ರೆ ದೊಡ್ಡ ಸೈಜಾಗಿ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಸೊ ಇದಾದ ತಕ್ಷಣ ಇಲ್ಲಿ ನೋಡ್ಬೋದು ಈ ಒಂದು ಫ್ರೇಮ್ ನಮ್ಮ ಒಂದು ಮೊಬೈಲ್ನ ಒಂದು ಹೋಮ್ ಸ್ಕ್ರೀನಲ್ಲಿ ಆ್ಯಡ್ ಆಗಿದೆ. ಇಲ್ಲಿ ನಮಗೆ ಆಟೋಮೆಟಿಕ್ಕಾಗಿ ಈ ಒಂದು ಫೋಟೋಸ್ಗಳು ಕೂಡ ಚೇಂಜ್ ಆಗ್ತಾ ಇದೆ, ನೀವು ಇಲ್ಲಿ ನೋಡ್ಬೋದು. ಸೊ ಫ್ರೆಂಡ್ಸ್, ಹೀಗೆ ನೀವು ನಿಮ್ಮ ಒಂದು ಮೊಬೈಲ್ನ ಒಂದು ಹೋಮ್ ಸ್ಕ್ರೀನಲ್ಲಿ ಈ ಒಂದು ಅಪ್ಲಿಕೇಶನ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ಪ್ರತಿಯೊಂದು ಫೋಟೋಸ್ಗಳನ್ನೂ ಕೂಡ ಆಟೋಮೆಟಿಕ್ಕಾಗಿ ಚೇಂಜ್ ಆಗೋ ರೀತಿಯಾಗಿ ನೀವು ಸೆಟ್ನ ಮಾಡ್ಕೊಳ್ಬೋದು ಈ ಒಂದು ವಿಜೆಟ್ನ ಒಂದು ಅಪ್ಲಿಕೇಶನ್ನ ಮುಖಾಂತರ. ಸೊ ಇಲ್ಲಿ ಫ್ರೆಂಡ್ಸ್, ಮತ್ತೆ ಈ ಒಂದು ವಿಜೆಟ್ ಮೇಲೆ ನಾವು ಮತ್ತೆ ಒಂದು ಕ್ಲಿಕ್ನ ಮಾಡಿ, ಅದ್ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಮಗೆ ಇಲ್ಲಿ ಪಾಸ್ ಅಂತ ಕಾಣಿಸ್ತದೆ, ಮತ್ತೆ ಇಲ್ಲಿ 3 lines ಕಾಣಿಸ್ತಾ ಇದೆ. ಆ ಒಂದು 3 lines ಮೇಲೆ ನಾವು ಕ್ಲಿಕ್ನ ಮಾಡೋಣ. ಆ ಒಂದು 3 lines ಮೇಲೆ ನಾವು ಕ್ಲಿಕ್ನ ಮಾಡಿದ ತಕ್ಷಣವೇ, ಸೊ ಇಲ್ಲಿ ನೋಡ್ಬೋದು ಮತ್ತೆ ನೀವು ಇಲ್ಲಿಂದ್ರೆ ನೀವು ಡೈರೆಕ್ಟಾಗಿ ಒಂದು ಎಫೆಕ್ಟ್ನ ಚೇಂಜ್ ಮಾಡ್ಕೊಳ್ಳೋದು, ಒಂದು ಇಂಟರ್ವೆಲ್ನ ಒಂದು ಟೈಮ್ನ ಕೂಡ ಚೇಂಜ್ ಮಾಡ್ಕೊಳ್ಳೋದು, ಮತ್ತೆ ಒಂದು ಚೇಂಜ್ ಫ್ರೇಮ್ಸ್ಗಳನ್ನ ನೀವು ಚೇಂಜ್ ಮಾಡ್ಕೊಳ್ಳೋದು, ಮತ್ತೆ ಒಂದು ಫೋಟೋಸ್ಗಳನ್ನು ಕೂಡ ನೀವು ಇಲ್ಲಿ ಚೇಂಜ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಚೇಂಜ್ ಫ್ರೇಮ್ ಅಂತ ಇದೆ, ಅದ್ಮೇಲೆ ನಾನು ಕ್ಲಿಕ್ನ ಮಾಡ್ತಾ ಇದ್ದೀನಿ. ಅದ್ಮೇಲೆ ಕ್ಲಿಕ್ನ ಮಾಡಿ, ಸೊ ಇಲ್ಲಿ ನಾನು ಬೇರೆ ಒಂದು ಫ್ರೇಮ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಫ್ರೇಮ್ ಮೇಲೆ ನಾನು ಕ್ಲಿಕ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅದ್ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ